Good morning to all. Welcome to SULABHA Academic English channel. English is easy. I am Nagavani Envi, Assistant Professor of English, Department of Collegiate and Technical Education. In today's class, I am going to continue the topic conjunction. Are sentence connectors or linkers prescribed by the University of Mysore to the first year B.A., B.Sc, B.Com, B.B.A. second semester 2020-21 CBCS course. In the last class, we had learned about the usage of few sentence connectors. Let me continue further. In today's class, let us know the usage of both and. Both can be used as a single sentence connector and also with and, both and. When do we use both and sentence connector? ಸೆಂಟೆನ್ಸ್ ಕನೆಕ್ಟರ್ ಅಂದರೆ ನಮಗೆ ಈಗಾಗಲೇ ಗೊತ್ತಿದೆ. ಸಂಕ್ಷಿಪ್ತವಾಗಿ ಮಾತನಾಡಲು ಎರಡು ವಾಕ್ಯಗಳು ಅಥವಾ ಎರಡಕ್ಕಿಂತ ಹೆಚ್ಚು ವಾಕ್ಯಗಳನ್ನು ನಾವು ಜೋಡಿಸಲಿಕ್ಕೆ ಕೆಲವು ಪದಗಳನ್ನು ಬಳಸ್ತೇವೆ. ಆ ಪದಗಳನ್ನು ಸೆಂಟೆನ್ಸ್ ಕನೆಕ್ಟರ್ಸ್ ಅಂತ ಕರಿತೀವಿ. ಸೆಂಟೆನ್ಸಸ್ with two qualities of the same person or object. To emphasize, ಒಂದೇ ಗುಣದ ವ್ಯಕ್ತಿಗಳನ್ನು ಹೊಂದಿರತಕ್ಕಂಥ ವಸ್ತುಗಳನ್ನು ಹೊಂದಿರತಕ್ಕಂಥ ಎರಡು ವಾಕ್ಯಗಳನ್ನು ಸೇರಿಸಲಿಕ್ಕೆ ಅಥವಾ ಆ ಗುಣಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳ ಆ ಗುಣಗಳನ್ನು ಒತ್ತಿ ಹೇಳಲಿಕ್ಕೆ ಒಂದೇ ವಾಕ್ಯದಲ್ಲಿ ನಾವು ಒತ್ತಿ ಹೇಳೋದಕ್ಕೆ ಪ್ರಾಮುಖ್ಯತೆ ನೀಡೋದಕ್ಕೆ ಆ ಗುಣಕ್ಕೆ ಬೋತ್ ಆ್ಯಂಡ್ ಅನ್ನು ಸೇರಿಸ್ತೀವಿ. ಉದಾಹರಣೆಗೆ ಶಿ ಈಸ್ ಬೋತ್, ಶಿ ಹ್ಯಾಸ್ ಟು ಕ್ವಾಲಿಟೀಸ್. ಯು ಸಿ ಹಿಯರ್ ಪ್ರೆಟ್ಟಿ ಆ್ಯಂಡ್ ಕ್ಲೆವರ್. ಶಿ ಈಸ್ ಪ್ರೆಟ್ಟಿ, ಶಿ ಈಸ್ ಕ್ಲೆವರ್ ಅಂತ ಹೇಳೋ ಬದಲು ಶಿ ಈಸ್ ಬೋತ್ ಪ್ರೆಟ್ಟಿ ಆ್ಯಂಡ್ ಕ್ಲೆವರ್. ಬೈ ಯೂಸಿಂಗ್ ಬೋತ್ ಐ ಎಂಫಸೈಸ್ ದ ಕ್ವಾಲಿಟಿ, ಟೂ ಕ್ವಾಲಿಟೀಸ್ ಆಫ್ ದ ಸೇಮ್ ಪರ್ಸನ್. ಬೈ ಯೂಸಿಂಗ್ ಬೋತ್ ಆ್ಯಂಡ್ ಐ ಹ್ಯಾವ್ stuck briefly of her quality. Without using two sentences, I have used only one sentence. She is both pretty and clever. She both teaches and acts. He spoke both to the principal and the teachers. Corona-19 is both dangerous and contagious. Corona-19 ಅಪಾಯಕಾರಿಯೂ ಎರಡೂ ಕೂಡ ಅಪಾಯಕಾರಿಯೂ ಹೌದು ಮತ್ತು ಕಂಟೇಜಿಯಸ್, ಬಹಳ ಬೇಗ ಹರಡುವಂಥ ಸಾಂಕ್ರಾಮಿಕ ರೋಗ. ಬೋತ್ ದ ಪೊಲೀಸ್ ಆ್ಯಂಡ್ ದ ಮೆಡಿಕಲ್, ಇಬ್ಬರು ಪೊಲೀಸರು ಮತ್ತು ಮೆಡಿಕಲ್ ಸ್ಟಾಫ್ ಇಬ್ಬರು ವರ್ಕ್ಡ್ ಆಸ್ ಕೊರೋನಾ ವಾರಿಯರ್ಸ್. ವೈಲ್, ಈಗ ಮತ್ತೊಂದು ಸೆಂಟೆನ್ಸ್ ಕನೆಕ್ಟರ್ ನೋಡೋಣ. ವೈಲ್, ಸೆಂಟೆನ್ಸ್ ವಿತ್ ಟು ಕಂಟಿನ್ಯೂಡ್ ಆ್ಯಕ್ಷನ್ಸ್. ಎರಡು ಕೆಲಸಗಳು ನಡೆಯುತ್ತಾ ಇರ್ತಕ್ಕಂಥ ವಾಕ್ಯಗಳನ್ನು ಸೇರಿಸುವಾಗ, ಅಂದರೆ ಎರಡು ಕ್ರಿಯೆಗಳು ನಡೀತಾ ಇರ್ತಕ್ಕಂಥ ವಾಕ್ಯಗಳನ್ನು ಸೇರಿಸುವಾಗ ವೈಲನ್ನು ಬಳಸ್ತೇವೆ. ಎರಡು ವಾಕ್ಯಗಳನ್ನು ಪ್ರತ್ಯೇಕವಾಗಿ ಹೇಳುವ ಬದಲು ಎರಡನ್ನು ಒಂದೇ ವಾಕ್ಯದಲ್ಲಿ ಹೇಳ್ತೀವಿ ವೈಲನ್ನು ಬಳಸಿ. ಸಿ, ವೈಲ್ ದ ಪೀಪಲ್ ವರ್ ಸಫರಿಂಗ್. ಸಿ, ಸಫರಿಂಗ್ ಅನ್ನೋ ಆ್ಯಕ್ಷನ್ ನಡೀತಾ ಇದೆ. ದ ಕಿಂಗ್ ವಾಸ್ ಎಂಜಾಯಿಂಗ್ ದ ಫೀಸ್ಟ್. ಎಂಜಾಯಿಂಗ್ ದ ಫೀಸ್ಟ್ ಒಂದು ವಾಕ್ಯ. ಕಿಂಗ್ ವಾಸ್ ಎಂಜಾಯಿಂಗ್ ದ ಫೀಸ್ಟ್, ಪೀಪಲ್ ವರ್ ಸಫರಿಂಗ್ ಅಂತ ಹೇಳೋ ಬದಲು ವೈಲ್ ದ ಪೀಪಲ್ ವರ್ ಸಫರಿಂಗ್, ಜನಗಳು ಕಷ್ಟಪಡುತ್ತಿರುವಾಗ ಕಿಂಗ್ ವಾಸ್ ಎಂಜಾಯಿಂಗ್ ದ ಫೀಸ್ಟ್, ರಾಜ ಔತಣಕೂಟವನ್ನು ಸವಿಯುತ್ತಿದ್ದನು. ವೈಲ್ ದ ಪೊಯೆಟ್ ಸ್ಟುಡ್ ಅಬ್ಸರ್ವಿಂಗ್, ಕವಿಯು ಗಮನಿಸುತ್ತಾ ನಿಂತಿದ್ದಾಗ ದ ಫಾರ್ಮರ್ ಕಂಟಿನ್ಯೂಡ್ ದ ವರ್ಕ್. ಎರಡು ಕೆಲಸ, ರೈತನು ಕೆಲಸವನ್ನು ಮುಂದುವರೆಸಿದನು, ಕವಿಯು ನೋಡುತ್ತಾ ನಿಂತಿದ್ದನು ಹೇಳೋ ಬದಲು ಕವಿಯು ನೋಡುತ್ತಾ ನಿಂತಿದ್ದಾಗ ರೈತನು ತನ್ನ ಕೆಲಸವನ್ನು ಮುಂದುವರಿಸಿದನು. ವೈಲ್, ಹೀಗೆ ಎರಡು ಕಂಟಿನ್ಯೂಡ್ ಆ್ಯಕ್ಷನ್ಸ್ ಇರ್ತಕ್ಕಂಥ ಒಂದು ಸೆಂಟೆನ್ಸನ್ನು ಸೇರಿಸುವಾಗ ನಾವು ವೈಲನ್ನು, ಎರಡು ವಾಕ್ಯಗಳನ್ನು ಒಂದೇ ವಾಕ್ಯವಾಗಿ ಮಾಡಬೇಕಂದಾಗ ವೈಲನ್ನು ಬಳಸ್ತೀವಿ. ಹಿ ಈಸ್ ಕಾಟ್ ವೈಲ್ ಹಿ ಈಸ್ ಅಟ್ ವರ್ಕ್. ಹಿ ಈಸ್ ಕಾಟ್ ವೈಲ್ ಹಿ ಈಸ್ ಅಟ್ ವರ್ಕ್. ಅವನು ಯಾವಾಗ ಹಿಡಿಯಲ್ಪಟ್ಟನೋ ವೈಲ್ ಹಿ ಈಸ್ ಅಟ್ ವರ್ಕ್. ಅವನು ಕೆಲಸ ಮಾಡುತ್ತಿರುವಾಗ ಹಿಡಿಯಲ್ಪಟ್ಟನು. ಶಿ ವಾಸ್ ಲರ್ನಿಂಗ್ ಸೀರಿಯಸ್ಲಿ ವೈಲ್ ಅದರ್ಸ್ ವರ್ ಎಂಜಾಯಿಂಗ್ ಅದರ್ ಥಿಂಗ್ಸ್. Two actions are going on here.
ಶಿ ವಾಸ್ ಲರ್ನಿಂಗ್ ಸೀರಿಯಸ್ಲಿ. ಆಕೆ ಗಂಭೀರವಾಗಿ ಆಸಕ್ತಿಯಿಂದ ಕಲಿಯುತ್ತಿದ್ದಾಳೆ. ಅದರ್ಸ್ ವರ್ ಎಂಜಾಯಿಂಗ್ ಅದರ್ ಥಿಂಗ್ಸ್. ಬೇರೆಯವರು ಬೇರೆ ಇತರ ವಿಷಯಗಳಲ್ಲಿ ಸಂತೋಷದಿಂದ ಮುಳುಗಿದ್ದಾರೆ, ಸಂತೋಷವನ್ನು ಕಾಣುತ್ತಿದ್ದಾರೆ. ಸೊ ಹೀಗೆ ಎರಡು ಆ್ಯಕ್ಷನ್ ವೈಲ್. ಹೀಗೆ ವೈಲನ್ನು ಎರಡು ಕಂಟಿನ್ಯೂಸ್ ಆ್ಯಕ್ಷನ್ ಇರ್ತಕ್ಕಂಥ ವಾಕ್ಯಗಳನ್ನ ಸೇರಿಸುವಾಗ ನಾವು ವೈಲನ್ನು ಬಳಸ್ತೀವಿ. ಇನ್ಸ್ಪೈಟ್ ಆಫ್ ಅಂತಂದರೆ ಸೆಂಟೆನ್ಸ್ ವಿತ್ sentences with the emphasis of contrasting ideas. ತದ್ವಿರುದ್ಧವಾದ ಪರಸ್ಪರ ವಿರುದ್ಧವಾದ ಐಡಿಯಾಗಳನ್ನು ಎಂಫಸೈಸ್ ಮಾಡೋದಕ್ಕೆ ನಾವು ಇನ್ಸ್ಪೈಟ್ ಆಫನ್ನು ಬಳಸ್ತೀವಿ. ಹಿಂಗಿದ್ರೂ ಕೂಡ ಬಡವನಾಗಿದ್ದರೂ ಸಹ ದೋ ಅನ್ನೋ ಅರ್ಥದಲ್ಲಿನೇ. ಇನ್ಸ್ಪೈಟ್ ಆಫ್ ವಾಚಿಂಗ್ ಎ ಗುಡ್ ಮೂವಿ ಐ ವಾಸ್ ಇನ್ ಎ ಬ್ಯಾಡ್ ಮೂಡ್. ಕಾಂಟ್ರಾಸ್ಟಿಂಗ್ ಐಡಿಯಾ ನೋಡಿ. ಎಂಫಸಿಸ್ ಏನೋ ಇನ್ಸ್ಪೈಟ್ ಆಫ್ ವಾಚಿಂಗ್ ಎ ಗುಡ್ ಮೂವಿ, ಅದ್ರ ಮೇಲೆ ಎಂಫಸಿಸ್. ನಾನು ಒಳ್ಳೆಯ ಸಿನಿಮಾ ನೋಡಿದರೂ ಸಹ ಐ ವಾಸ್ ಇನ್ ಎ ಬ್ಯಾಡ್ ಮೂಡ್. ನನ್ನ ಮನಸ್ಸು ಕೆಟ್ಟದಾಗಿತ್ತು, ನನ್ನ ಮನಸ್ಸಿನ ಪರಿಸ್ಥಿತಿ ಕೆಟ್ಟದಿತ್ತು, ಮನೋಭಾವ ಕೆಟ್ಟದಿತ್ತು. ಒಳ್ಳೆಯ ಸಿನಿಮಾ ನೋಡಿದಾಗ ಏನಾಗಬೇಕು? ಮನಸ್ಸು ಅರಳಬೇಕು, ಸಂತೋಷಗೊಳ್ಬೇಕು. ಇನ್ಸ್ಪೈಟ್ ಆಫ್ ಅಂದರೆ ವಿರುದ್ಧ, ಅದನ್ನು ಒತ್ತು ಹೇಳ್ತದೆ. ಇನ್ಸ್ಪೈಟ್ ಆಫ್ ವಾಚಿಂಗ್ ಎ ಗುಡ್ ಮೂವಿ ಐ ವಾಸ್ ಇನ್ ಎ ಬ್ಯಾಡ್ ಮೂಡ್. ಇನ್ಸ್ಪೈಟ್ ಆಫ್ ಗುಡ್ ಟೀಚಿಂಗ್ ಮೋಸ್ಟ್ ಆಫ್ ದ ಸ್ಟೂಡೆಂಟ್ಸ್ ಫೇಲ್ ಇನ್ ದ ಎಕ್ಸಾಮ್. ಒಳ್ಳೆ ಟೀಚಿಂಗ್ ಕೊಟ್ಟರೆ ಏನಾಗಬೇಕು? ವಿದ್ಯಾರ್ಥಿಗಳು ಪಾಸ್ ಆಗಬೇಕು. ಇನ್ಸ್ಪೈಟ್ ಆಫ್ ಗುಡ್ ಟೀಚಿಂಗ್, ಒಳ್ಳೆಯ ಬೋಧನೆ ಇದ್ದರೂ ಸಹ ಮೋಸ್ಟ್ ಆಫ್ ದ ಬಹುಪಾಲು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಾಸ್ ಆಗುತ್ತಾರೆ. ಕಾಂಟ್ರಾಸ್ಟಿಂಗ್ ಐಡಿಯಾನ ಇಲ್ಲಿ ಸೇರಿಸಿದ್ದೀನಿ. ಇನ್ಸ್ಪೈಟ್ ಆಫ್ ಹಿಸ್ ಪ್ರೆಸೆನ್ಸ್ ಹರ್ ಲೈಫ್ ಬಿಕೇಮ್ ಟ್ರಾಜಿಡಿ. ಆತ ಇದ್ದುಕೊಂಡೂ ಸಹ ಆಕೆಯ ಜೀವನ ಏನಾಯಿತು? ದುರಂತ ಆಯಿತು. ಯಾರು ಇಲ್ದರೆ ಪರವಾಗಿಲ್ಲ, ಅವಳಿಗೆ ಆತ ಇದ್ದರೂ ಸಹ ಹರ್ ಲೈಫ್ ಬಿಕೇಮ್ ಟ್ರಾಜಿಡಿ. ಇನ್ಸ್ಪೈಟ್ ಆಫ್. ಆಸ್ ಸೆಂಟೆನ್ಸ್ ವಿತ್ ರೀಸನ್. ಆ್ಯಸ್ ಅನ್ನು ಯಾವಾಗ ಬಳಸ್ತೀವಿ? ಬಿಕಾಸ್ ಅನ್ನೋ ಹಾಗೆಯೇ ಬಿಕಾಸನ್ನು ನಾವು ನೇರವಾಗಿ ಕಾರಣವನ್ನು ಕೊಡಲಿಕ್ಕೆ ಬಳಸಿದರೆ, ಆ್ಯಸನ್ನು ಒಂದು ಕಂಟಿನ್ಯೂಡ್ ಆ್ಯಕ್ಷನ್ ಇದ್ದಾಗ ಅದನ್ನು ಕೂಡ ಕಾರಣ ಕೊಡಲಿಕ್ಕೆ ಬಳಸ್ತೀವಿ. ಹೇಗೆ ನೋಡೋಣ ಬನ್ನಿ. ಆ್ಯಸ್ ದೇರ್ ವಾಸ್ ನೋ ಪ್ರಾಪರ್ ಇನ್ಸ್ಟ್ರಕ್ಷನ್ ಶಿ ವಾಸ್ ಅನೇಬಲ್ ಟು ಅಟೆಂಡ್ ದ ಕ್ಲಾಸಸ್. ದೇರ್ ವಾಸ್ ನೋ ಪ್ರಾಪರ್ ಇನ್ಸ್ಟ್ರಕ್ಷನ್. ಅದನ್ನು ಎರಡು ವಾಕ್ಯನ ಒಂದೇ ವಾಕ್ಯ ಮಾಡಿದ್ದೀನಿ. ಅಲ್ಲಿ ಆಕೆಗೆ ಸರಿಯಾದ ಸೂಚನೆಗಳಿಲ್ಲದ ಕಾರಣ ಆಕೆ ತರಗತಿಗಳಿಗೆ ಹಾಜರಾಗಲಿಲ್ಲ. ಆ್ಯಸ್ ತರಗತಿಗಳಿಗೆ ಅವಳು ಹಾಜರಾಗಲಾಗಲಿಲ್ಲ. ಯಾಕೆ? ಆ್ಯಸ್ ನೋಡಿ, ಕಾರಣ ಏನು? ಸರಿಯಾದ ನಿರ್ದೇಶನ ಇರಲಿಲ್ಲ, ಸೂಚನೆಗಳಿರಲಿಲ್ಲ. ಆ್ಯಸ್ ದೇರ್ ವಾಸ್ ನೋ. ಆ್ಯಸ್ ಈ ಕಾರಣವನ್ನು ಈ ರಿಸಲ್ಟ್ ಜೊತೆಗೆ ಕನೆಕ್ಟ್ ಮಾಡ್ತಾ ಇದೆ. ಆ್ಯಸ್ ಇಟ್ ವಾಸ್ ದ ಕೊರೋನಾ ಲಾಕ್ಡೌನ್ ಪೀರಿಯಡ್, the students were given the option to attend both online and offline classes. Students were given the option to attend both online and offline classes. It was the corona lockdown period. ಎರಡು ವಾಕ್ಯ. ಕೊರೋನಾ ಲಾಕ್ಡೌನ್ ಪೀರಿಯಡ್ ಅನ್ನೋದು ಕಾರಣ ಯಾವುದಕ್ಕೆ? ಈ ರಿಸಲ್ಟಿಗೆ. ಯಾವುದಕ್ಕೆ? ವಿದ್ಯಾರ್ಥಿಗಳು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ತರಗತಿಗಳಿಗೆ ಹಾಜರಾಗಬಹುದು. ಅವರಿಗೆ ಆಯ್ಕೆಯನ್ನು ಕೊಡಲಾಗಿದೆ, ಆಯ್ಕೆಯ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಹಾಜರಾತಿಯನ್ನು ನಾವು ಇಲ್ಲಿ ಕಡ್ಡಾಯ ಮಾಡಿಲ್ಲ. ಆ್ಯಸ್ ಇಟ್ ವಾಸ್ ದ ಕೊರೋನಾ ಲಾಕ್ಡೌನ್ ಪೀರಿಯಡ್, ದ ಸ್ಟೂಡೆಂಟ್ಸ್ ವರ್ ಗಿವನ್ ದ ಆಪ್ಷನ್ ಟು ಅಟೆಂಡ್ ಬೋತ್ ಆನ್ಲೈನ್ ಆ್ಯಂಡ್ ಆಫ್ಲೈನ್ ಕ್ಲಾಸಸ್. ಆ್ಯಸ್ ಇಟ್ ಈಸ್ ರೈನಿಂಗ್ ಹೆವಿಲಿ, ಕಾರಣ ಐ ಆಮ್ ಅನೇಬಲ್ ಟು ಕಮ್ ಟು ಕಾಲೇಜ್. ಕಾಲೇಜಿಗೆ ಬರದೇ ಹೋಗಲಿಕ್ಕೆ ಕಾರಣ ಏನು? ಜೋರಾಗಿ ಮಳೆ ಬರುತ್ತಾ ಇದ್ದದ್ದು. ಆ್ಯಸ್ ಇಟ್ ಈಸ್ ರೈನಿಂಗ್ ಹೆವಿಲಿ ಐ ಆಮ್ ಅನೇಬಲ್ ಟು ಕಮ್ ಟು ಕಾಲೇಜ್. ನೆಕ್ಸ್ಟ್ ಬೋತ್, ಅದನ್ನು ಸಿಂಗಲ್ ಆಗಿ ಸೇಮ್ ಐಡಿಯಾ ವಿತ್ ಸೆಂಟೆನ್ಸಸ್ ವಿತ್ ದ ಸೇಮ್ ಐಡಿಯಾ ಟು ಎಂಫಸೈಸ್. ಬೋತ್ ರಾಮ ಆ್ಯಂಡ್ ಸೀತಾ ಆರ್ ಎಂಜಿನಿಯರ್ಸ್. ರಾಮ ಇಸ್ ಅನ್ ಎಂಜಿನಿಯರ್, ಸೀತಾ ಇಸ್ ಅನ್ ಎಂಜಿನಿಯರ್ ಅನ್ನೋ ಬದಲು ಇಂಜಿನಿಯರ್ ಇಸ್ ದ ಸೇಮ್ನೆಸ್ ಹಿಯರ್. ಇಲ್ಲಿ ಒಂದು ಫೆಮಿಲಿಯರ್ ಥಿಂಗ್ ಯಾವುದು? ಇಬ್ಬರಿಗೂ ಅನ್ವಯ ಆಗುವಂಥ ಒಂದು ಅಂಶ ಯಾವುದು? ಇಂಜಿನಿಯರ್ ಅನ್ನೋದು. ಸೊ ಬೋತ್ ರಾಮ ಆ್ಯಂಡ್ ಸೀತಾ ಆರ್ ಎಂಜಿನಿಯರ್ಸ್. ಬೋತ್ ಕೋವ್ಯಾಕ್ಸಿನ್ ಆ್ಯಂಡ್ ಕೋವಿಶೀಲ್ಡ್ ಆರ್ ಇಂಡಿಯನ್ ವ್ಯಾಕ್ಸಿನ್ಸ್.
ಬೋತ್ ಪೆಪೆ ಆ್ಯಂಡ್ ಎ ಸಿಸ್ಟರ್ ವರ್ ಅಟ್ ದ ಅಮೇರಿಕನ್ಸ್ ಹೌಸ್. ಬೋತ್ ಮಿಲ್ಲೆಟ್ ಬಾಲ್, ರಾಗಿ ಮುದ್ದೆ ಅಂತೀವಿ ಕನ್ನಡದಲ್ಲಿ. ಏಕದಳಕ್ಕೆ ಯಾವಾಗ್ಲೂ ಮಿಲೆಟ್ ಅಂತಲೇ ಕರೀತಾರೆ. ರಾಗಿಗೆ ಇಂಗ್ಲೀಷಲ್ಲಿ ಬೇರೆ ಪದ ಇಲ್ಲ. ಆ್ಯಂಡ್ ಡೋಲೋ 650 ಈಸ್ ಗುಡ್ ವಿತ್ ಡೈಲಿ ಎಕ್ಸಸೈಸ್ ಟು ಕ್ಯೂರ್ ಕೊರೋನಾ-19. ಸಿನ್ಸ್, ಸೆಂಟೆನ್ಸ್ ಸ್ಟೇಟಿಂಗ್ ರೀಸನ್. ಸಿನ್ಸ್ ಕೂಡ ಕಾರಣವನ್ನು ಹೇಳುವಂಥ ವಾಕ್ಯಗಳಿಗೆ ಬಳಸಲಾಗ್ತದೆ. ಹೇಗೆ? ಸಿನ್ಸ್ ಇಟ್ ವಾಸ್ ರೈನಿಂಗ್ ಹೆವಿಲಿ. ನೋಡಿ, ಆ್ಯಸ್ ಇಟ್ ವಾಸ್ ರೈನಿಂಗ್ ಹೆವಿಲಿ ಆಗುತ್ತೆ. ಸಿನ್ಸ್ ಇಟ್ ವಾಸ್ ರೈನಿಂಗ್ ಹೆವಿಲಿ ಶಿ ಕುಡ್ ನಾಟ್ ಕಮ್. ಕಾರಣ ಹೀಗೂ ಕೊಡ್ಬೋದು. ಸಿನ್ಸ್ ಇಟ್ ಈಸ್ ಹಿಸ್ ಬರ್ತ್ಡೇ ಹಿ ಹ್ಯಾಸ್ ಇನ್ವೈಟೆಡ್ ಎವ್ರಿ ಒನ್ ಟು ಡಿನ್ನರ್. ಆತನ ಹುಟ್ಟುಹಬ್ಬ ಆದುದರಿಂದ ಕಾರಣ ಏನು? ಅವರೆಲ್ಲರನ್ನೂ ಊಟಕ್ಕೆ ಕರೀಲಿಕ್ಕೆ. ಇಟ್ ವಾಸ್ ಹಿಸ್ ಬರ್ತ್ಡೇ, ಇಟ್ ಈಸ್ ಹಿಸ್ ಬರ್ತ್ಡೇ. ಸಿನ್ಸ್ ದ ಲಾಕ್ಡೌನ್ ಈಸ್ ವೇವ್ಡ್ ಆಫ್ ಎವ್ರಿಥಿಂಗ್ ಈಸ್ ಗ್ರ್ಯಾಜುಲಿ ರಿಟರ್ನಿಂಗ್ ಟು ನಾರ್ಮಲ್ಸಿ. ಲಾಕ್ಡೌನನ್ನು ತೆರವು ಮಾಡಿದ್ದರಿಂದ ಜನಜೀವನ ಎಲ್ಲವೂ ಹಂತ ಹಂತವಾಗಿ ಸಾಮಾನ್ಯ ಸ್ಥಿತಿಗೆ ಹಿಂದಿರುಗುತ್ತಿದೆ. ಸಿನ್ಸ್ ಶಿ ಡಿನೈಡ್ ಲೀವ್, ಆಕೆಗೆ ರಜೆಯನ್ನು ಕೊಡದೇ ಇದ್ದರಿಂದ ಶಿ ವಾಸ್ ಅನೇಬಲ್ ಟು ಕಂಪ್ಲೀಟ್ PhD ಮುಗಿಸಲಿಕ್ಕೆ ಆಗಲಿಲ್ಲ. ಕಾರಣ ಏನು? ರಜೆ ಕೊಡಲಿಲ್ಲ. ಸಿನ್ಸ್ ಇಟ್ ಈಸ್ ಹಾಲಿಡೇ, ರಜಾ ದಿನ ಆಗಿರೋದರಿಂದ ಶಿ ಈಸ್ ಸ್ಲೀಪಿಂಗ್. ಯಾಕೆ? ವೈ ಶಿ ಸ್ಲೀಪಿಂಗ್ ಅಟ್ ಡೇ ಟೈಮ್? ನಿದ್ದೆ ಹಗಲೊತ್ತಲ್ಲಿ ಯಾಕೆ ನಿದ್ದೆ ಮಾಡ್ತಿದ್ದಾಳೆ? ಬಿಕಾಸ್ ಇಟ್ ಈಸ್ ಹಾಲಿಡೇ, ರಜಾ ಇರೋದ್ರಿಂದ. ದೇರ್ಫೋರ್, ಇದು ಆದ್ದರಿಂದ ಅದು ಕೂಡ ಒಂದು ರೀತಿಯಲ್ಲಿ ಕಾರಣವನ್ನು ಕೊಡುವುದೇ ಆಗಿರುತ್ತದೆ. ಇನ್ನೊಂದು ವಿಧಾನ ಅಷ್ಟೇ, ಕಾರಣವನ್ನು ನೀಡುವ ವಿಧಾನ. ಸೆಂಟೆನ್ಸಸ್ ವಿತ್ ರೀಸನ್. ಹಿ ಡಿಡ್ ನಾಟ್ ಡೂ ವೆಲ್ ಇನ್ ದ ಇಂಟರ್ವ್ಯೂನಲ್ಲಿ ನೀವು ಚೆನ್ನಾಗಿ ಮಾಡಬೇಕು. ಆದಾಗ ನಿಮ್ಗೆ ಏನು ಕೊಡ್ತದೆ? ದೇರ್ಫೋರ್ ಹಿ ವಾಸ್ ನಾಟ್ ಅಪಾಯಿಂಟೆಡ್. ಅವನು ಇಂಟರ್ವ್ಯೂನಲ್ಲಿ ಚೆನ್ನಾಗಿ ಮಾಡಿಲ್ಲ, ಅದಕ್ಕೆ ಅವನಿಗೆ ನೌಕರಿ ನೀಡಲಿಲ್ಲ. ಶಿ ಫೇಲ್ಡ್ ಟು ಪೇ ದ ಎಕ್ಸಾಮಿನೇಷನ್ ಫೀ, ದೇರ್ಫೋರ್ ಶಿ ವಾಸ್ ನಾಟ್ ಗಿವನ್ ದ ಎಕ್ಸಾಮ್. ಆಕೆ ಪರೀಕ್ಷೆಯ ಶುಲ್ಕವನ್ನು ಕಟ್ಟಲಿಲ್ಲ, ಆದ್ದರಿಂದ ಆಕೆಗೆ ಪರೀಕ್ಷೆ ನೀಡಲಿಲ್ಲ. ಸೊ ಈಸ್ ಆಲ್ಸೋ ಫಾರ್ ಸೆಂಟೆನ್ಸಸ್ ವಿತ್ ರೀಸನ್. ಅದು ಕೂಡ ಕಾರಣಗಳನ್ನು ಕೊಡಲಿಕ್ಕೇ ಬಳಸಲಾಗ್ತದೆ. ಶಿ ವಾಸ್ ರಾಂಗ್, ಸೊ ಶಿ ರಿಜೆಕ್ಟೆಡ್ ಹರ್. ಆಕೆ ತಪ್ಪು ಮಾಡಿದ್ಲು, ಅದಕ್ಕೆ ಅವಳನ್ನು ಆಕೆ ರಿಜೆಕ್ಟ್ ಮಾಡಿದ್ದಳು. ಎವ್ರಿ ಒನ್ ಯೂಸ್ ಟು ಕಮ್ ಲೇಟ್, ಸೊ ಶಿ ಕ್ವಶ್ಚನ್ಡ್ ಎವ್ರಿ ಒನ್. ಪ್ರತಿಯೊಬ್ಬರು ತಡವಾಗಿ ಬರ್ತಾಯಿದ್ರು, ಆದ್ದರಿಂದ ಪ್ರತಿಯೊಬ್ಬರನ್ನು ಆಕೆ ಪ್ರಶ್ನಿಸಿದಳು. ಶಿ ವಾಸ್ ಅಫ್ರೇಡ್ ಆಫ್ ಹಿಮ್, ಆಕೆಗೆ ಅವನನ್ನು ಕಂಡರೆ ಭಯ. ಸೊ ಶಿ ರ್ಯಾನ್ ಅವೇ, ಆದ್ದರಿಂದ ಆಕೆ ಓಡಿ ಹೋದಳು. ಶಿ ಈಸ್ ಗುಡ್, ಆಕೆ ಒಳ್ಳೆಯವಳು. ಸೊ ಶಿ ಹ್ಯಾಸ್ ಗಿವನ್ ಹಿಮ್ ಎ ಚಾನ್ಸ್, ಆದ್ದರಿಂದ ಅವನಿಗೆ ಆಕೆ ಒಂದು ಅವಕಾಶವನ್ನು ನೀಡಿದಳು. ಡಿಸ್ಪೈಟ್, ಸೆಂಟೆನ್ಸಸ್ ವಿತ್ ಕಾಂಟ್ರಾಸ್ಟಿಂಗ್ ಐಡಿಯಾಸ್. ಇನ್ಸ್ಪೈಟ್ ಆಫ್ ಥರನೇ ಡಿಸ್ಪೈಟ್ ಕೂಡ ತದ್ವಿರುದ್ಧವಾದಂಥ ಆಲೋಚನೆ ಇರ್ತಕ್ಕಂಥ, ಐಡಿಯಾ ಇರ್ತಕ್ಕಂಥ ವಾಕ್ಯಗಳನ್ನು ಸೇರಿಸುವುದು. ಹೇಗೆ? ಡಿಸ್ಪೈಟ್ ಹರ್ ಕಾಂಟ್ರಿಬ್ಯೂಷನ್ ಶಿ ವಾಸ್ ಪನಿಷ್ಡ್. ಆಕೆಯ ಕೊಡುಗೆ ಇದ್ದರೂ ಕೂಡ, ನೋಡಿ, ಕೊಡುಗೆ ಇದ್ದರೂ ಕೂಡ ಕೊಡುಗೆ ಕೊಟ್ಟವ್ರಿಗೆ ಏನು ಮಾಡಬೇಕು? ಮಾನ್ಯತೆ ನೀಡಬೇಕು. ಅದು ಏನಾಯ್ತು? ಇಲ್ಲಿ ಉಲ್ಟಾ ಆಯಿತು. ಶಿ ವಾಸ್ ಪನಿಷ್ಡ್, ಆಕೆಗೆ ಶಿಕ್ಷಿಸಲಾಯಿತು. ಡಿಸ್ಪೈಟ್ ಆಲ್ ಆಡ್ ಸಿಚುಯೇಷನ್ಸ್ ಶಿ ಅಚೀವ್ಡ್ ಗ್ರೇಟ್ಲಿ. ಎಲ್ಲ ಕೆಟ್ಟ ಪರಿಸ್ಥಿತಿ ಇದ್ದರೂ ಕೂಡ ಶಿ ಅಚೀವ್ಡ್ ಗ್ರೇಟ್ಲಿ, ಆಕೆ ತುಂಬ ದೊಡ್ಡ ಸಾಧನೆಯನ್ನು ಮಾಡಿದಳು. ಡಿಸ್ಪೈಟ್ ದ ಕೊರೋನಾ ಕ್ರೈಸಿಸ್ ಇದ್ದರೂ ಸಹ ಇಂಡಿಯನ್ ಪ್ಲೇಯರ್ಸ್ ಅಚೀವ್ಡ್ ಗ್ರೇಟ್ಲಿ ಇನ್ ಒಲಿಂಪಿಕ್ಸ್. ಭಾರತದ ಆಟಗಾರರು ಒಲಿಂಪಿಕ್ಸ್ನಲ್ಲಿ ದೊಡ್ಡ ಸಾಧನೆಯನ್ನೇ ಮಾಡಿದರು. ಎಟ್ ಸೆಂಟೆನ್ಸಸ್ ವಿತ್ ಕಾಂಟ್ರಾಸ್ಟಿಂಗ್ ಐಡಿಯಾಸ್. ಎಟ್ ಕೂಡ ಪರಸ್ಪರ ವಿರುದ್ಧವಾದ ಆಲೋಚನೆ ಇರ್ತಕ್ಕಂಥ ವಾಕ್ಯಗಳನ್ನು ಸೇರಿಸಲಿಕ್ಕೆ ಬಳಸ್ತೀವಿ. ಎವ್ರಿ ಒನ್ ಈಸ್ ಇನ್ಸ್ಟ್ರಕ್ಟೆಡ್ ಟು ವೇರ್ ಮಾಸ್ಕ್. ಎಲ್ಲರಿಗೂ ಮಾಸ್ಕ್ ಧರಿಸಲು ಸೂಚಿಸಲಾಗಿತ್ತು. ಎಟ್ ನೋಡಿ ವಿರುದ್ಧ. ಸಮ್ ನೆಗ್ಲೆಕ್ಟೆಡ್, ಕೆಲವರು ನಿರ್ಲಕ್ಷಿಸುತ್ತಾರೆ. ಪೀಪಲ್ ವಿಟ್ನೆಸ್ ದ ಕಾನ್ಸಿಕ್ವೆನ್ಸಸ್ ಆಫ್ ಕೊರೋನಾ-19. ಕೊರೋನಾ-19ನ ಫಲಿತಾಂಶ ಏನು, ಪರಿಣಾಮ ಏನಂತ ಜನ ತಾವೇ ಸಾಕ್ಷೀಭೂತರಾಗಿದ್ದಾರೆ. ಎಟ್ ಹಾಗಿದ್ದರೂ ಕೂಡ ಸಮ್ ಫೇಲ್ ಟು ಟೇಕ್ ಪ್ರಿಕಾಷನ್. ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳುವಲ್ಲಿ ಕೆಲವರು ವಿಫಲರಾಗಿದ್ದಾರೆ. ಶಿ ಸರ್ವ್ಡ್ ದೆಮ್ ಸಿನ್ಸಿಯರ್ಲಿ ಯಟ್ ಶಿ ವಾಸ್ ಪನಿಷ್ಡ್. ಅವರನ್ನು ಆಕೆ ಪ್ರಾಮಾಣಿಕತೆಯಿಂದ ಅವರಿಗೆ ಸೇವೆ ಸಲ್ಲಿಸಿದಳು. ಯಟ್ ಆದರೂ ಕೂಡ ಶಿ ವಾಸ್ ಪನಿಷ್ಡ್, ಆಕೆಗೆ ಶಿಕ್ಷಿಸಲಾಯಿತು. ಇನ್ ಆರ್ಡರ್ ಟು ಈಸ್ ಯೂಸ್ಡ್ ಟು ಕನೆಕ್ಟ್ ದ ಸೆಂಟೆನ್ಸಸ್ ವಿತ್ ರೀಸನ್.
ಹಿ ವೆಂಟ್ ಔಟ್, ಹೊರಗಡೆ ಹೋದನು. ಏನಕ್ಕೆ? ಇನ್ ಆರ್ಡರ್ ಟು ಬ್ರಿಂಗ್ ಮೆಡಿಸಿನ್ ತರಲಿಕ್ಕೆ ಹೊರಗಡೆ ಹೋದನು. ಹಿ ವರ್ಕ್ಡ್ ಹಾರ್ಡ್, ಕಷ್ಟಪಟ್ಟು ಕೆಲಸ ಮಾಡಿದನು. ಇನ್ ಆರ್ಡರ್ ಟು ಕಮ್ ಅಪ್ ಇನ್ ಲೈಫ್, ಏನಕ್ಕೆ? ಜೀವನದಲ್ಲಿ ಮೇಲೆ ಬರಲಿಕ್ಕೆ. ದ ಲಾಕ್ಡೌನ್ ವಾಸ್ ಅನೌನ್ಸ್ಡ್ ಇನ್ ಆರ್ಡರ್ ಟು ಅವಾಯ್ಡ್ ದ ರ್ಯಾಪಿಡ್ ಸ್ಪ್ರೆಡ್ ಆಫ್ ಕೊರೋನಾ. ಯಾಕೆ ಲಾಕ್ಡೌನನ್ನು ಅನೌನ್ಸ್ ಮಾಡಲಾಯಿತು? ಯಾಕೆ ಅಂದರೆ ಪ್ರಕಟಿಸಲಾಯಿತು? ಇನ್ ಆರ್ಡರ್ ಟು, ಕಾರಣವೇನೆಂದರೆ ಟು ಅವಾಯ್ಡ್ ದ ರ್ಯಾಪಿಡ್ ಸ್ಪ್ರೆಡ್ ಆಫ್ ಕೊರೋನಾ ತ್ವರಿತಗತಿಯಲ್ಲಿ ಹರಡುವುದನ್ನು ತಪ್ಪಿಸಲಿಕ್ಕೆ. ಆರ್ ಎಲ್ಸ್, ಸೆಂಟೆನ್ಸಸ್ ವಿತ್ ಆಪ್ಷನ್ಸ್ ಆರ್ ಚಾಯ್ಸ್. ಇದು ಅಥವಾ ಅದು ಅಂತ ಚಾಯ್ಸ್ ಬೇಕಂದಾಗ ಆರ್ ಎಲ್ಸ್ ಬಳಸ್ತೀವಿ. ಯು ಆಟ್ ಟು ಟೇಕ್ ದ ಎಕ್ಸಾಮ್ ಆಫ್ ಈವನ್ ಸೆಮಿಸ್ಟರ್ ನೌ. ನೀವು ಈವನ್ ಸೆಮಿಸ್ಟರ್ ಪರೀಕ್ಷೆಯನ್ನು ಈಗ ತೆಗೆದುಕೊಳ್ಬೇಕು. ಇದು ಒಂದು ಆಯ್ಕೆ. ಆರ್ ಎಲ್ಸ್, ಇಲ್ಲದೆ ಹೋದರೆ ಇನ್ ದ ನೆಕ್ಸ್ಟ್ ಇಯರ್ ಈವನ್ ಸೆಮಿಸ್ಟರ್, ಈಗ ತೆಗೆದುಕೊಳ್ಬೇಕು. ಇಲ್ಲದೆ ಹೋದರೆ ನೆಕ್ಸ್ಟ್ ಇಯರ್ ಈವನ್ ಸೆಮಿಸ್ಟ್ರಲ್ಲಿ ತೆಗೆದುಕೊಳ್ಬೇಕಾಗ್ತದೆ. ಯು ಕ್ಯಾನ್ ಗೋ ನೌ, ನೀವೀಗ ಹೊರಡಿ. ಆರ್ ಎಲ್ಸ್ ವೆಯ್ಟ್ ಫಾರ್ 2 hours, ಈಗ ನೀವು ಹೋಗಬಹುದು. ಇಲ್ಲದೆ ಹೋದರೆ 2 ಗಂಟೆಗಳ ಕಾಲ ಕಾಯಬೇಕಾಗತ್ತೆ. ನಿಮ್ಮ ಆಯ್ಕೆ, ಯಾವುದು ಮಾಡ್ತೀರಾ? ಈಗ ಹೋಗ್ತೀರಾ ಅಥವಾ ಕಾಯ್ತೀರಾ ಅಂತ ಹೇಳ್ತಾರೆ. ಹಾಗೆ ಲೀವ್ ನೌ ಆರ್ ಎಲ್ಸ್ ಯು ವಿಲ್ ಬಿ ಲೇಟ್. ಹೊರಡಿ ಈಗ, ಇಲ್ಲದೆ ಹೋದರೆ ತಡವಾಗುತ್ತದೆ. In this way, these are the few sentence connectors prescribed to you and which are in your textbook. Based on your textbook, I have collected all the sentence connectors which were given in the exercise of your textbook. And I have explained all the sentence connectors in 2 sessions. You watch both the video lessons on sentence connectors. If you have any question or doubt, post it in the comment box or to the group. Take care. Bye.